ನೀವು ನೋಡ್ತಾ ಇರ್ಬೋದು ಇಷ್ಟನ್ನು ಕೆಲಸ ಮಾಡ್ತಾ ಕೂತಿದ್ದೆ ನಾನು. ಅಟ್ ಎ ಟೈಮ್ ಬಂದುಬಿಟ್ಟು ಎಮರ್ಜೆನ್ಸಿ ಅಲರ್ಟ್ ಅಂತ ಹೇಳ್ಬಿಟ್ಟು ಎಲ್ಲ ಸೌಂಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. 1 ಸೆಕೆಂಡ್ ಭಯ ಆಯ್ತು ನನಗೂ, ಬಟ್ ನಿಮಗೂ ಕೂಡ ಬಂದಿರ್ಬೋದು, ಕೆಲವರಿಗೆಲ್ಲ ಬಂದಿರುತ್ತೆ ಎಮರ್ಜೆನ್ಸಿ ಅಲರ್ಟ್ ಅಂತ ಹೇಳ್ಬಿಟ್ಟು. ಡೋಂಟ್ ವರಿ, ಯಾರು ಭಯ ಬೀಳೋದಕ್ಕೆ ಹೋಗ್ಬಿಡಿ. ಏನಂತ ಹೇಳಿದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಬಂದುಬಿಟ್ಟು ಬ್ರಾಡ್ಕಾಸ್ಟ್ ಟೆಸ್ಟಿಂಗ್ ನಡೀತಾ ಇದೆ, ಆದ್ದರಿಂದ ಎಲ್ರಿಗೂ ಒಂದು ಇಂಟಿಮೇಷನ್ ನೋಟಿಫಿಕೇಶನ್ ಬಂದಿರತಕ್ಕಂಥದ್ದು. ಡೋಂಟ್ ವರಿ, ಯಾರು ಭಯ ಬೀಳೋದಕ್ಕೆ ಹೋಗ್ಬಿಡಿ. ಅದರಲ್ಲೂ ಎಸ್ಪೆಷಲಿ ನನ್ನ ಮೊಬೈಲ್ ಸೈಲೆಂಟಲ್ಲಿ ಇಟ್ಟಿದ್ದೆ, ಏನಪ್ಪ ಈ ಥರ ಸೌಂಡ್ ಆಗ್ತಿದೆ ಅಂತ ನಾನು 1 ಸೆಕೆಂಡ್ ಭಯ ಬಿದ್ದೆ. ಡೋಂಟ್ ವೆರಿ, ಯಾರೋ ಭಯ ಬೀಳೋದಕ್ಕೆ ಹೋಗ್ಬಿಡಿ.